ಲಕ್ಷ್ಮಿ ಅವರೆಲ್ಲ ತುಂಬಾ, ಯಾಕಂದ್ರೆ ಅಂಬರೀಷ್ಗೆ ಅಷ್ಟು ಟಾರ್ಚರ್ ಕೊಟ್ಬಿಟ್ಟು ನನಗೆ ಹೆಸರೇ ಟಾರ್ಚರ್ ಡೈರೆಕ್ಟರ್ ಅಂತ ಇಟ್ಬಿಟ್ಟಿದ್ದ. ಯಾಕೆಂದ್ರೆ ಅವನಿಗೆ ಆ ಬ್ಲಡ್ ಸ್ಟ್ರೈನ್ಸ್ ಎಲ್ಲ ನಾನು ಈ ಸಿನಿಮಾ ಹಾಕೋ ಬ್ಲಡ್ನ ಯೂಸ್ ಮಾಡಲಿಲ್ಲ, ಎಲ್ಲ ಬ್ಲಡ್ನ ಒರಿಜಿನಲ್ ಬ್ಲಡ್ ತಂದು ಅದನ್ನು ಹಾಕಿ ಅದನ್ನ ತೊಡಸ್ತಾ ಇರಲಿಲ್ಲ, ಯಾಕಂದ್ರೆ ಅದು ಸ್ಟ್ರೈನ್ಸ್ ಹಾಗೆ ಇರಬೇಕು ಅಂತೇಳಿ. ಅದು ಒಂದು 4-5 ದಿವಸ 5-6 ದಿವಸ ವಾಸನೆ ಹೊಡೆಯೋದು. ಆಮೇಲೆ ಮೆಡಿಕಲ್ ಇದಕ್ಕೆ ಹೋಗಿ ಡೆಡ್ ಬಾಡಿಗಳಿಂದ ಉಗುರುಗಳನ್ನೆಲ್ಲ ಕರ್ಕೊಂಡ್ಬಂದು ಆ ಉಗುರುಗಳನ್ನೆಲ್ಲ ಅಂಬರೀಷನ್ ಕೈಗೆ ಅಂಟಿಸ್ತಿದ್ವಿ ಆ ನೈಲ್ ಪ್ಲಕ್ಕಿಂಗ್ ಸೀನಲ್ಲಿ. ಯಾರಿಗೆ ಆಗಲಿ ಒಂದು ಡೆಡ್ ಬಾಡಿಯಿಂದ ತಗೊಂಡ್ಬಂದು ಮನುಷ್ಯನ ಉಗುರ ಮೇಲೆ ಅಂಟಿಸ್ತೀವಿ ಅಂತ ಹೇಳಿದ್ರೆ ಸೈಕಲಾಜಿಕಲಿ ಅವನೊಂಥರ ಡಲ್ ಆಗ್ಬಿಡ್ತಾನೆ. ಬಟ್ ಆದರೆ ಅಂಬರೀಷ್ ಅವನ ಕೊಟ್ಟ ಪರ್ಫಾರ್ಮೆನ್ಸ್ ಎಲ್ಲರು, ನಾ ಈಗ ಒಂದು ಸಿನಿಮಾನ ಜನ ಒಪ್ಕೊಂಡ್ಬಿಟ್ಟ ಮೇಲೆ ಅದಕ್ಕಿಂತ ಇನ್ಯಾರು ಹೈಯರ್ ಇಲ್ಲ, ಅದೊಂದು ಸುಪ್ರೀಂ ಕೋರ್ಟ್ ಇದ್ದಂಗೆ. ಆಡಿಯನ್ಸ್ ಆರ್ ಆಲ್ವೇಸ್ ಸುಪ್ರೀಂ ಕೋರ್ಟ್. ಅವರು ಒಂದ್ಸರಿ ಇದು ಚೆನ್ನಾಗಿದೆ ಅಂದ್ಬಿಟ್ರೆ ಇನ್ಯಾರು ಅದ್ರ ಮೇಲೆ ಅಪೀಲ ಇಲ್ಲ. ಸೊ ಹಾಗೆ ಕರ್ನಾಟಕದಲ್ಲಿ ಒಂದು ಚಿತ್ರ ಇವತ್ತಿನ ಮೀಡಿಯಾ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಇವತ್ತಿನ ಟಿವಿ ಇರಲಿಲ್ಲ, ಬರೀ ಶುಕ್ರವಾರ ಒಂದು ಪೇಜ್ ಅಲ್ಲಿ ಬರೋದು, ಒಂದು ರಿವ್ಯೂ ಬರೋದು, ಅಷ್ಟೇ ನಮ್ಗೆ ಪಬ್ಲಿಸಿಟಿ, ನಮ್ ಪೋಸ್ಟರ್ಗಳು. ಇವತ್ತು ತರ ಏನಾದರೂ ಟಿವಿ ಮೀಡಿಯಾ ಇದು ಎಲ್ಲ ಇದ್ದಿದ್ರೆ ಒಂದು 5 ವರ್ಷ ಥಿಯೇಟರಿಂದ ಹೋಗ್ತಾನೆ ಇರ್ಲಿಲ್ಲ ನಾನು. ಫಿಲಮ್ ಅಷ್ಟು ಸಕ್ಸಸ್ ಆಗೋಗ್ಬಿಟ್ಟಿತ್ತು ಫಿಲಮ್. ಆಮೇಲೆ ಎಲ್ಲಿ ನೋಡಿದ್ರು ಹಾಲಿವುಡ್ ಅಲ್ಲಿ ವೆರೈಟಿ ಅನ್ನೋ ಒಂದು ಮ್ಯಾಗ್ಝಿನ್ ಇದೆ, ಅದು ತುಂಬಾ ಬಹಳ ಅದ್ಭುತವಾದ ಮ್ಯಾಗ್ಝಿನ್, ಕರೆಕ್ಟ್ ರಿವ್ಯೂ, ಆ ರಿವ್ಯೂ ಎಲ್ಲರೂ ಕಾಯ್ತಿರ್ತಾರೆ. ನಮ್ಮ ಕೆ ಸಿ ಎನ್ ಗೌಡರು ಬಹಳ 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 ಅದ್ಭುತವಾದ ಮನುಷ್ಯ. ಅವ್ರು ಮಾಡಿರೋ ಚಿತ್ರಗಳೇ ಗೊತ್ತಿರ್ಬೇಕು ನಿಮ್ಗೆ, ಬಬ್ರುವಾನ್ ಆಗಿರ್ಬೋದು, ಉಲಿಯಾಲಿನ ಮೇವು ಆಗಿರ್ಬೋದು, ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಮಾಡ್ತೀನಿ ಅಂತ ಪುಟ್ಟಣ್ಣ ಅವರಾದ್ರೆ ರೇ ಕಲರ್ ಅಲ್ಲಿ ತೆಗೀರಿ ಅಂದ್ರು. ಸರ್ಪಂಜರಾನ ಅಣ್ಣ ನನ್ಗೊಂದು ಕ್ರೇನ್ ಬೇಕು ಅಂತ ಸಿದ್ಲಿಂಗಯ್ಯನವ್ರು ಕೇಳಿದ್ರೆ ಬಂಗಾರದ ಮನುಷ್ಯದಲ್ಲಿ ಎಷ್ಟಾಗತ್ರಿ, 25,000 ಆಗುತ್ತೆ, ಹೊಸ ಕ್ರೇನ್ ತಂದು ಸ್ಪಾಟ್ಗಿಟ್ಟು ನೀವು ದಿನ ಯೂಸ್ ಮಾಡ್ರಿ ಕ್ರೇನ್ ಅಂತ ಹೇಳಿದ್ ಪ್ರೊಡ್ಯೂಸರ್. ಇವತ್ತೆಲ್ಲ ಅಂತ ಪ್ರೊಡ್ಯೂಸರ್ಸ್ ಇಲ್ಲ,